ತುರುವೇಕೆರೆ ಪಟ್ಟಣದ ಎಲೆಕ್ಟ್ರಾನಿಕ್ಸ್ ಮಳಿಗೆಗೆ ಕಳ್ಳರು ನುಗ್ಗಿದ್ದು ಸುಮಾರು 8 ಲಕ್ಷ ಮೌಲ್ಯದ ವಸ್ತುಗಳನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ ರಾಷ್ಟ್ರೀಯ ಹೆದ್ದಾರಿ 150 ರಲ್ಲಿರುವ ಜಬೀವುಲ್ಲಾ ಎಂಬುವರಿಗೆ ಸೇರಿದ ಗೃಹೋಪಯೋಗಿ ವಸ್ತುಗಳ ಮಳಿಗೆಯಲ್ಲಿ ಕಳ್ಳತನ ನಡೆದಿದ್ದು ಮಳಿಗೆಯ ಹಿಂಬದಿಯಲ್ಲಿ ಶೀಟ್ ಮುರಿದು ಕಳ್ಳರು ಒಳನುಗ್ಗಿದ್ದಾರೆ ಸುಮಾರು 8 ಲಕ್ಷ ಮೌಲ್ಯದ ವಿವಿಧ ಕಂಪನಿಯ ಮೊಬೈಲ್ ಟಿವಿ ಕಳ್ಳತನವಾಗಿದ್ದು ಹಾಗೂ ಕ್ಯಾಶ್ ಟೇಬಲ್ ನಲ್ಲಿದ 3000 ನಗದು ಸೇರಿ ಗೃಹೋಪಯೋಗಿ ವಸ್ತುಗಳನ್ನು ದೋಚಿ ಪರಾರಿಯಾಗಿದ್ದಾರೆ ಮಾಲೀಕರು ಬೆಳಗ್ಗೆ ಮಳಿಗೆ ತೆರೆದಾಗ ಪ್ರಕರಣ ಬೆಳಕಿಗೆ ಬಂದಿದ್ದು ಸ್ಥಳಕ್ಕೆ ತುರುವೇಕೆರೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ सीसीटीवी ಇದೆಯಲ್ಲ ಪ್ರಮದ ನೋಡ್ಕೊಂಡಿರೋರ ಮಾಡೋದು ವಸ್ತುಗಳು ಬಂದ್ ಮಾಡಕ ಅಂತ ಅಲ್ಲಿ ನನ್ನ ವಾಲೆಟ್ ಒಂದು ಎತ್ತಿಕೊಂಡಿದ್ದಾನೆ ಸರ್ ನನಗೆ ಎಲ್ಲ ಕಾರ್ಡ್ ಸಿಕ್ಕಿದೆ ಅದರಲ್ಲಿ ಹಾ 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 ಟೇಬಲ್ ಕ್ಯಾಶ್ ತೆಗಿತಾನೆ ಅಲ್ಲ ಅಲ್ಲಿ ಕ್ಯಾಶ್ ಅಲ್ಲಿ ಏನು ಇರಲಿಲ್ಲ ಚಿಲ್ಲರೆ ಕೊಲ್ಲರೆ ದುಡ್ಡು ಇತ್ತು ಒಬ್ಬರೆ ಬಂದಿಲ್ಲ ಬಿಡಪ್ಪ ಅದು ಒಬ್ಬರೆ ಮಾಡಕ ಸಾಧ್ಯ ಇಲ್ಲ ಆ ಡ್ರೈವರ್ ಅಲ್ಲಿ ಬಟ್ ಹೊರಗಡೆ ಅದೇ ಅದೇ ಹೊರಗಡೆ ನಿಲ್ಲಿಸ್ಬಿಟ್ಟು